ಸ್ನೇಹಿತರೆ, ಶ್ರೀರಾಮಕಥಾಮೃತಕ್ಕೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ರಾಮಾಯಣವನ್ನು ಸಂಪೂರ್ಣವಾಗಿ ಕೇಳಿದ ನಂತರ ನಮ್ಮ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದು ಬಿಡೋದು ಸೀತಾಮಾತೆ ಅನುಭವಿಸಿದ ಕಷ್ಟಗಳ ಸರಮಾಲೆ. ಜನಕನ ಮಗಳು, ಅರಮನೆಯಲ್ಲಿ ಬೆಳೆದವಳು, ಸುಕೋಮಲೆ, ಸದ್ವಿಚಾರ ಸಂಪನ್ನೆ, ಸುಗುಣಾಮೂರ್ತಿ ಸೀತೆ ರಾಮನನ್ನು ಮದುವೆಯಾಗಿ ಅನುಭವಿಸಿದ ಕಷ್ಟಗಳೇನು ಒಂದ ಎರಡ? ಶಿವಧನಸ್ಸನ್ನು ಎತ್ತಬಲ್ಲ ಸಮರ್ಥನಿಗೆ ಮಾತ್ರ ನನ್ನ ಮಗಳನ್ನು ಕೊಡ್ತೀನಿ ಅಂತ ಜನಕ ನಿರ್ಧಾರ ಮಾಡಿದ್ದು, ಅಂಥ ಶಕ್ತಿಶಾಲಿಯೊಬ್ಬ ಪತಿ ಆದರೆ ಸೀತೆಗೆ ಹೆಚ್ಚು ಕಷ್ಟಗಳಿರೋದಿಲ್ಲ ಅನ್ನೋ ಕಾರಣಕ್ಕೆ, ಮತ್ತು ಎಂಥ ಸಂದರ್ಭದಲ್ಲೂ ತನ್ನ ಮಗಳನ್ನು ಅವನು ಕಾಪಾಡಿಕೊಳ್ಳಬಲ್ಲ ಅನ್ನೋ ಕಾರಣಕ್ಕೆ. ಅದರಲ್ಲೂ ಅಯೋಧ್ಯ ನರೇಶನ ಮಗ, ಇಕ್ಷ್ವಾಕು ವಂಶದ ಕುಲಪುತ್ರ ಶ್ರೀರಾಮ ಶಿವಧನಸ್ಸಿಗೆ ಹೆದೆಯೇರಿಸಿ ಅದನ್ನು ಲಾಟ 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 ಅಂತ ಮುರಿದು ಹಾಕಿದ ದಿನ ಜನಕ ಮಹಾರಾಜ ಅದೆಷ್ಟು ಖುಷಿಪಟ್ಟಿದ್ನೋ. ಆದರೆ ಅವನು ಸಂತೋಷ ಅಲ್ಲಿ ಹೆಚ್ಚು ದಿನಗಳ ಕಾಲ ಉಳಿಲಿಲ್ಲ. ಹಾಗುಳಿಯೋದಕ್ಕೆ ವಿಧಿ ಅವಕಾಶವನ್ನು ಕೊಡಲಿಲ್ಲ. ಸೂರ್ಯವಂಶದ ಸೊಸೆಯಾದರೂ ಅವಳು ನೆಮ್ಮದಿಯಾಗಿ ಸುಖಭೋಗಗಳನ್ನು ಅನುಭವಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಸಾಮಾನ್ಯವಾಗಿ ಯಾರು ಲೋಕೋದ್ಧಾರಕ್ಕೆ ಮತ್ತು ಇಡೀ ಲೋಕಕ್ಕೆ ಆದರ್ಶವಾಗೋದಕ್ಕೆ ಅಂತಲೇ ಹುಟ್ಟಿ ಬರ್ತಾರೋ ಅಂಥವರ ಬದುಕುಗಳಲ್ಲಿ ಸುಖಗಳು ಕಡಿಮೆ ಇರುತ್ತವೆ. ಅಥವಾ ವಿಧಿ ತಂದೊಡ್ಡುವ ಎಲ್ಲ ಕಷ್ಟಗಳನ್ನು ಎದುರಿಸಿ ನಿಂತವರು ಮಾತ್ರ ಲೋಕದ ಕಣ್ಣಲ್ಲಿ ದೇವರುಗಳಾಗ್ತಾರೆ, ಆದರ್ಶಪ್ರಾಯರಾಗ್ತಾರೆ. ಸೀತೆಯ ವಿಷಯದಲ್ಲಿ ಆಗಿದ್ದು ಅದೇ. ಸೀತೆ ಇವತ್ತು ಸಮಸ್ತ ಸನಾತನ ಧರ್ಮೀಯರಿಗೆ ಆದರ್ಶಪ್ರಾಯ ಹಾಗೂ ಪೂಜನೀಯ. ಸೀತಾಮಾತೆಯನ್ನು ಸಮಸ್ತ ಸ್ತ್ರೀ ಸಂಕುಲದ ಪ್ರತಿನಿಧಿಯಾಗಿ ಕೂಡ ನೋಡೋದಿದೆ. ತುಂಬ ಕಷ್ಟ ಅನುಭವಿಸುವ ಹೆಣ್ಣು ಮಗಳ ಬಗ್ಗೆ ಹೇಳುವಾಗ ಅವಳು ಸೀತೆ ಥರ ಅಂತಾರೆ. ಪತಿವ್ರತ ಶಿರೋಮಣಿಯನ್ನು ಉಲ್ಲೇಖಿಸುವಾಗ ಸೀತೆಯ ಹೆಸರನ್ನು ತಗೋತಾರೆ. ಅತ್ಯುತ್ತಮ ಪತ್ನಿಯ ಬಗ್ಗೆ ಹೇಳುವಾಗ ಏ ಅವಳು ಸೀತೆ ಇದ್ದಂಗೆ ಅಂತಾರೆ. ಸಹಸ್ರಾರು ವರ್ಷಗಳ ನಂತರವೂ ಕೂಡ ಸೀತಾಮಾತೆಯ ಪಾತ್ರ ನಮ್ಮ ಮನಸ್ಸುಗಳನ್ನು ಆಳ್ತಾ ಇದೆ ಅಂದರೆ ಅದರ ಶ್ರೇಯಸ್ಸು ಸಲ್ಲಬೇಕಾಗಿರೋದು ಮಹರ್ಷಿ ವಾಲ್ಮೀಕಿಗಳಿಗೆ. ರಾಮಾಯಣದಲ್ಲಿ ಸೀತೆಯ ಬಗ್ಗೆ ಉದಾತ್ತವಾಗಿ ಚಿತ್ರಿಸುವ ವಾಲ್ಮೀಕಿ ಮಹರ್ಷಿಗಳು ಆಕೆಯ ನಿಜವಾದ ತಂದೆ ತಾಯಿ ಯಾರು ಅನ್ನೋ ಬಗ್ಗೆ ಹೆಚ್ಚಿನ ಬೆಳಕನ್ನು ಚೆಲ್ಲೋದಕ್ಕೆ ಹೋಗೋದಿಲ್ಲ. ಸೀತೆ ಜನಕನ ಮಗಳು, ಹೀಗಾಗಿ ಅವಳು ಜಾನಕಿ ಅಂತ ಕರೆಸ್ಕೊಂಡ್ಳು. ಆದರೆ ದೈಹಿಕವಾಗಿ, ಜೈವಿಕವಾಗಿ ಅವಳು ಜನಕನ ಮಗಳಲ್ಲ. ಜನಕ ಮಹಾರಾಜ ನೆಲವನ್ನು ಉಳುಮೆ ಮಾಡುವಾಗ ನೇಗಿಲಿಗೆ ಸಿಕ್ಕ ಪೆಟ್ಟಿಗೆಯೊಂದರಲ್ಲೊಂದು ಮಗು ಇತ್ತು ಅಂತ ಹೇಳ್ತಾರೆ ವಾಲ್ಮೀಕಿಗಳು. ಸಿರಾತ್ ಜಾತಾಹ ಸೀತ ಅಂದರೆ ಉಳುವಾಗ ನೇಗಿಲು ಮಾಡುವ ಪಾತಿ ಇರುತ್ತಲ್ಲ, ಅದರಲ್ಲಿ ಸಿಕ್ಕವಳು ಸೀತೆ. ಹೀಗಲ್ಲೊಂದು ಮಗು ಸಿಕ್ಕಾಗ ಜನಕನಿಗೊಂದು ಅಶರೀರವಾಣಿ ಕೇಳಿಬಂತು. ಮಹಾರಾಜ, ಈಕೆ ಕಾರಣ ಜನ್ಮಳು, ನೀನೀ ಕಂದನನ್ನು ನಿನ್ನ ಮಗಳು ಅಂತಲೇ ಭಾವಿಸು, ಜನಕನ ಪುತ್ರಿ ಜಾನಕಿ ಅಂತ ಕರೆಸಿಕೊಳ್ಳುವ ಹಾಗಾಗಲಿ ಅಂತ ಆ ಅಶರೀರವಾಣಿ ಹೇಳ್ತು. ಹೀಗಾಗಿ ಅವಳು ಜಾನಕಿ ಆದಳು. ಮಹಾರಾಜ ಜನಕ ಅವಳನ್ನು ಸ್ವಂತ ಮಗಳ ಥರ ಸಾಕಿ ಬೆಳೆಸ್ದ. ವಿದೇಹ ಅನ್ನೋದು ಜನಕನ ರಾಜ್ಯವಾಗಿತ್ತು. ಆ ವಿದೇಹದ ರಾಜಕುಮಾರಿಯಾದ ಕಾರಣ ಅವಳು ವೈದೇಹಿ ಅನ್ನಿಸ್ಕೊಂಡ್ಳು. ಹೀಗೆ ಜನಕ ವೈದೇಹಿಯ ಸಾಕು ತಂದೆ ಅನ್ನೋದನ್ನು ಮಹರ್ಷಿ ವಾಲ್ಮೀಕಿಗಳು ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಾದರೆ ವೈದೇಹಿಯ ನಿಜವಾದ ತಂದೆ ತಾಯಿ ಯಾರು? ಈ ಬಗ್ಗೆ ನಮಗೆ ರಾಮಾಯಣ ಸ್ಪಷ್ಟವಾದ ವಿವರವನ್ನು ಕೊಡೋದಿಲ್ಲ. ಹಾಗಾದರೆ ಸೀತೆ ಯಾರು ಮಗಳು? ಅವಳ ನಿಜವಾದ ತಂದೆ ತಾಯಿ ಯಾರು? ಈ ಬಗ್ಗೆ ವಾಲ್ಮೀಕಿಗಳು ಹೆಚ್ಚಿನ ವಿವರಗಳನ್ನು ಕೊಡದೇ ಇರೋ ಕಾರಣಕ್ಕೆ ಆನಂತರದ ಸಾಕಷ್ಟು ಲೇಖಕರು ತಮ್ಮ ಕಲ್ಪನೆಗಳಿಗೆ ತಕ್ಕಂತೆ ಸೀತೆಯ ತಂದೆ ತಾಯಿಯರನ್ನು ಹುಡುಕೋ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗೆ ಯಾವ್ಯಾವ ರಾಮಾಯಣದ ಗ್ರಂಥಗಳು ಸೀತೆಯ ಬಗ್ಗೆ ಏನು ಹೇಳುತ್ತವೆ ಅನ್ನೋ ಬಗ್ಗೆ ಇಲ್ಲಿ ಒಂದಷ್ಟು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಗೆಳೆಯರೆ, ಕಂಬ ರಾಮಾಯಣದ ಬಗ್ಗೆ ನೀವು ಕೇಳಿರಬಹುದು. ಅದರಲ್ಲಿ ಸೀತೆಯ ಜನನದ ಬಗ್ಗೆ ವಾಲ್ಮೀಕಿಗಳು ಹೇಳಿದ ಹಾಗೆಯೇ ಹೇಳಲಾಗಿದೆ. ಆ ಪ್ರಕಾರ ಸೀತೆ ಮಿಥಿಲಾ ಸಮೀಪ ಅಂದರೆ ಇವತ್ತಿನ ಬಿಹಾರ ರಾಜ್ಯಕ್ಕೆ ಸೇರಿದ ಸೀತಾಮಾರಿ ಅಂತ ಕರೆಯಲ್ಪಡುವ ಪ್ರದೇಶದಲ್ಲಿ ಜನಕ ಮಹಾರಾಜನಿಗೆ ಉಳುಮೆ ಮಾಡುವಾಗ ಸಿಕ್ಕವಳು. ಇನ್ನು ಸೀತಾಮಾರಿನಲ್ಲಿ ಇವತ್ತಿಗೂ ಕೂಡ ಸೀತೆ ಸಿಕ್ಕ ಸ್ಥಳ ಅಂತ ಹೇಳಲಾಗುವ ಪ್ರದೇಶದಲ್ಲಿ ಸೀತಾಮಾತೆಯ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿದೆ. ಪ್ರತಿ ವರ್ಷ ನಡೆಯುವ ರಾಮಭಕ್ತರ ರಾಮಯಾನ ಯಾತ್ರೆ ಈ ಸೀತಾಮಾರಿಗೆ ಕೂಡ ಬರುತ್ತೆ. ಇದು ರಾಮಾಯಣದ ಪವಿತ್ರ ಕ್ಷೇತ್ರಗಳ ಪೈಕಿ ಒಂದು. ಇನ್ನು 11ನೇ ಶತಮಾನದಲ್ಲಿ ರಾಮಾಯಣ ಮಂಜರಿ ಅನ್ನೋ ಗ್ರಂಥವನ್ನು ಬರೆದಿರುವ ಕಾಶ್ಮೀರದ ಸಂಸ್ಕೃತ ವಿದ್ವಾಂಸ ಅಭಿನವಗುಪ್ತರ ಶಿಷ್ಯ ಕ್ಷಮೇಂದ್ರ ಸೀತೆಯ ಜನನದ ಬಗ್ಗೆ ಬೇರೆಯದ್ದೇ ರೀತಿಯಲ್ಲಿ ದಾಖಲಿಸ್ತಾರೆ. ಅವರ ಪ್ರಕಾರ ಸೀತೆ ಮೇನಕೆಯ ದೈವದತ್ತ ಮಗಳು. ಮಹಾರಾಜ ಜನಕ ಮಕ್ಕಳಿಗಾಗಿ ಪ್ರಾರ್ಥಿಸ್ತಾ ಇರ್ತಾನೆ. ಅವೇ ದಿನಗಳಲ್ಲಿ ಅವನ ರಾಜ್ಯ ಬರಪೀಡಿತವಾಗುತ್ತೆ. ಮಳೆಗಾಗಿ ಯಾಗ ಮಾಡೋದಕ್ಕೆ ಮಹಾರಾಜ ಜನಕ ಯಾಗಭೂಮಿಯನ್ನು ಪೂಜಿಸಿ ಅದನ್ನು ಸುವರ್ಣ ನೇಗಿಲಿನಿಂದ ಉಳುಮೆ ಮಾಡಿ ಆ ಭೂಮಿಯ ಶುದ್ಧೀಕರಣವನ್ನು ಮಾಡ್ತಾ ಇದ್ದ ಸಂದರ್ಭದಲ್ಲಿ ಅವನಿಗೆ ಮಗು ಸಿಗುತ್ತೆ. ಅದನ್ನು ಕೈಗೆತ್ತಿಕೊಂಡ ಜನಕನಿಗೆ ಮೇನಕೆಯ ದನಿ ಕೇಳಿಬರುತ್ತೆ. ಮಹಾರಾಜ ಜನಕ, ಇವಳು ನನ್ನ ದೈವದತ್ತ ಮಗಳು, ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದ ನಿನಗೆ ಇವಳನ್ನು ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ನಿನ್ನ ಸ್ವಂತ ಮಗಳ ಥರ ಸಾಕು ಅಂತ
ಹೇಳಿದ ಮೇನಕೆ ಅಲ್ಲಿಂದ ಅಂತರ್ಧಾನಳಾದ್ಲು ಅಂತ ಬರೀತಾನೆ ಕವಿ ಕ್ಷಮೇಂದ್ರ. ಇನ್ನು 9ನೇ ಶತಮಾನದ ಜೈನ ಮುನಿ ಆಚಾರ್ಯ ಗುಣಭದ್ರರು ಬರೆದಿರುವ ಉತ್ತರ ಪುರಾಣದಲ್ಲಿ ಸೀತೆಯ ಬಗ್ಗೆ ಬೇರೆಯದ್ದೇ ಆದ ವಿವರ ಸಿಗುತ್ತೆ. ಕ್ರೂರಿ ರಾವಣ ಒಮ್ಮೆ ಆಕಾಶಗಾಮಿಯಾಗಿ ಬರುವಾಗ ಅಲಕಾಪುರಿಯ ಯುವರಾಣಿಯನ್ನು ನೋಡ್ತಾನೆ. ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಅವಳನ್ನು ಬಲಾತ್ಕಾರ ಮಾಡೋ ಪ್ರಯತ್ನ ಮಾಡ್ತಾನೆ. ಆಗ ಪ್ರತಿಭಟಿಸಿದ ರಾಜಕುಮಾರಿ ಮಣಿವತಿ ರಾವಣ ನೋಡು ನೋಡ್ತಿದ್ದಾಗಲೇ ಅಗ್ನಿಪ್ರವೇಶ ಮಾಡಿ ಆತ್ಮಾಹುತಿಯನ್ನು ಮಾಡಿಕೊಳ್ತಾಳೆ. ಹಾಗೆ ಸಾಯುವ ಕೊನೆಯ ಕ್ಷಣದಲ್ಲಿ ಅವಳು ತಾನು ಪುನರ್ಜನ್ಮವನ್ನೆತ್ತಿ ಬಂದು ರಾವಣ ಮತ್ತು ಅವನ ವಂಶದ ಸಂಹಾರಕ್ಕೆ ಕಾರಣಳಾಗೋದಾಗಿ ಪ್ರತಿಜ್ಞೆ ಮಾಡ್ತಾಳೆ. ಅದು ರಾವಣನ ಮನಸ್ಸಲ್ಲಿ ಅಚ್ಚಿಳಿಯದೇ ಕೂತುಬಿಟ್ಟಿತ್ತು. ಮುಂದೆ ರಾವಣ ಮತ್ತು ಮಂಡೋದರಿಗೆ ಚೊಚ್ಚಲ ಹೆಣ್ಣುಮಗು ಹುಟ್ಟಿದಾಗ ಜ್ಯೋತಿಷಿಗಳ ಸಲಹೆ ಮೇರೆಗೆ ಆ ಮಗುವನ್ನು ಕೊಲ್ಲೋದಿಕ್ಕೆ ಸೇವಕನಿಗೆ ತಿಳಿಸ್ತಾನೆ ರಾವಣ. ಆ ಸೇವಕ ರಾವಣನ ಆ ಎಳೆ ಕೂಸನ್ನು ಮಿಥಿಲಾ ಸಮೀಪ ಬಿಟ್ಟೋದ ಮತ್ತು ಅದು ಜನಕನಿಗೆ ಸಿಕ್ಕಿತ್ತು. ಇದು ಗುಣಭದ್ರರು ಬರೆದಿರುವ ಉತ್ತರ ಪುರಾಣದಲ್ಲಿನ ಮಾಹಿತಿ. ಇನ್ನು ಜೈನ ಕವಿ ಸಂಘದಾಸನ ಉಲ್ಲೇಖದಂತೆ ಹಾಗೂ ಅದ್ಭುತ ರಾಮಾಯಣದಲ್ಲಿ ತಿಳಿಸಿರೋ ಹಾಗೆ ಸೀತೆ ರಾವಣನ ಮಗಳು. ಇಲ್ಲಿ ರಾವಣನ ಪತ್ನಿಯ ಹೆಸರನ್ನು ಸಂಘದಾಸ ವಿದ್ಯಾಧರ ಮಾಯೆ ಅಂತ ಬರೀತಾರೆ. ರಾವಣ ಹಾಗೂ ಈ ವಿದ್ಯಾಧರ ಮಾಯೆಯ ಮಗಳು ಸೀತೆ. ಸೀತೆ ಜನಿಸಿದಾಗ ಜ್ಯೋತಿಷಿಗಳು ಈ ಕಂದ ಕುಲಕ್ಕೆ ಕಂಟಕವನ್ನು ತರ್ತಾಳೆ ಅಂತ ಹೇಳ್ತಾರೆ. ಅದನ್ನು ನಂಬಿದ ರಾವಣ ಮಗುವನ್ನು ಕೊಲ್ಲೋದಕ್ಕೆ ಮಂತ್ರಿಗೆ ಆದೇಶವನ್ನು ಕೊಡ್ತಾನೆ. ಆ ಮಂತ್ರಿ ಪುಟ್ಟ ಕೂಸನ್ನು ಕೊಲ್ಲಲಾಗದೆ ಅದನ್ನು ಮಿಥಿಲಾ ಸಮೀಪದ ಹೊಲದಲ್ಲಿ ಬಿಟ್ಟು ಹೋಗ್ತಾನೆ. ಅಲ್ಲಿ ಉಳುಮೆ ಮಾಡಿದಾಗ ಉಂಟಾಗಿದ್ದ ನೇಗಿಲಿನ ಕಾಲುವೆಯಲ್ಲಿ ದಂತದ ಸುಂದರ ಪೆಟ್ಟಿಗೆಯೊಂದರಲ್ಲಿ ಸಿಕ್ಕ ಮಗುವನ್ನು ಜನಕ ಮಹಾರಾಜ ತಂದು ಸಾಕ್ತಾನೆ. ಇಲ್ಲಿ ಈ ಎರಡೂ ರಾಮಾಯಣಗಳು ಕೂಡ ಸೀತೆಯನ್ನು ರಾವಣನ ಮಗಳು ಅಂತಲೇ ಹೇಳುತ್ತವೆ. ಇದಲ್ಲದೆ ಇನ್ನೂ ಒಂದು ಬೆಂಗಾಲಿ ಉಲ್ಲೇಖ ಕೂಡ ಇದೆ. ಅದರ ಪ್ರಕಾರ ಮಹಾಕ್ರೂರಿಯಾಗಿದ್ದ ರಾವಣ ಋಷಿಮುನಿಗಳನ್ನು ಹಿಂಸಿಸಿ ಅವರ ನೆತ್ತರನ್ನು ಸಂಗ್ರಹಿಸೋದಕ್ಕೆ ತನ್ನ ಅನುಚರರಿಗೆ ಹೇಳಿದ್ದ. ಹಾಗೆ ಸಂಗ್ರಹಿಸಿದ ನೆತ್ತರಿನಿಂದ ಅವರು ವಾಮಾಚಾರದ ಪೂಜೆಗಳನ್ನು ಮಾಡಿ ಅಲ್ಲಿ ಅಗ್ನಿಕುಂಡಕ್ಕೆ ಈ ಋಷಿಗಳ ನೆತ್ತರನ್ನು ಸುರಿತಾ ಇದ್ದರು. ಹೀಗೆ ರಾಕ್ಷಸ ಹಿಂಸೆಯಿಂದ ಬೇಸತ್ತ ಋಷಿಗಳು ಇದೇ ನೆತ್ತರು ರಾವಣ ವಂಶದ ರಾಕ್ಷಸರ ನಾಶಕ್ಕೆ ಕಾರಣವಾಗಲಿ ಅಂತ ಶಾಪ ಕೊಟ್ಟರು. ಹೀಗಿರುವಾಗ ಒಮ್ಮೆ ಹೀಗೆ ಸಂಗ್ರಹಿಸಿದ ನೆತ್ತರಿನ ಮಡಿಕೆಯೊಂದನ್ನು ರಾವಣ ಅರಮನೆಗೆ ತಂದ. ಅಲ್ಲಿದ್ದ ಪತ್ನಿ ಮಂಡೋದರಿಗೆ ಯಾವ ಅನುಮಾನವೂ ಬಾರದಿರಲಿ ಅನ್ನೋ ಕಾರಣಕ್ಕೆ ಇದು ಕಾರ್ಕೋಟಕ ವಿಷ, ಇದರಿಂದ ದೂರ ಇರು ಅಂತ ಹೇಳಿದ್ದ ರಾವಣ. ಆದರೆ ಅಷ್ಟೊತ್ತಿಗಾಗಲೇ ರಾವಣನ ದುರಾಗತಗಳಿಂದ ಅವನ ಕ್ರೌರ್ಯದಿಂದ ಬೇಸತ್ತಿದ್ದ ಸಾಧ್ವಿ ಶಿರೋಮಣಿ ಮಂಡೋದರಿ ಆ ಕಾರ್ಕೋಟಕ ವಿಷವನ್ನು ಕುಡಿದು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಅಂದುಕೊಂಡು ಬಿಡ್ತಾಳೆ. ಹೀಗಾಗಿ ಆಕೆ ಮಡಿಕೆಯಲ್ಲಿದ್ದ ನೆತ್ತರನ್ನು ಕುಡಿದುಬಿಟ್ಲು. ಈ ವಿಷಯ ರಾವಣನಿಗೂ ಗೊತ್ತಾಯಿತು. ಅದಾದ ಕೆಲವೇ ದಿನಗಳಲ್ಲಿ ಮಂಡೋದರಿ ಗರ್ಭಿಣಿಯಾದ್ಲು. ಋಷಿಗಳ ಶಾಪದ ಅರಿವಿದ್ದ ರಾವಣನಿಗೆ ಮಂಡೋದರಿ ಋಷಿಗಳ ರಕ್ತವನ್ನು ವಿಷ ಅಂತ ಭಾವಿಸಿ ಕುಡಿದದ್ದು ಕೂಡ ಗೊತ್ತಿತ್ತಲ್ಲ. ಹೀಗಾಗಿ ರಕ್ತ ಕುಡಿದ ದಿನಗಳಲ್ಲೇ ಧರಿಸಿದ ಈ ಗರ್ಭ ಮುಂದೆ ತನ್ನ ನಾಶಕ್ಕೆ ಕಾರಣ ಆಗಬಹುದು ಅಂತ ಹೆದರಿ ಆ ಮಗುವನ್ನು ನಿವಾರಿಸಿಕೊಳ್ಳೋ ಪ್ರಯತ್ನ ಮಾಡಿದ ರಾವಣ. ಹಾಗೆ ರಾವಣನಿಂದ ಪರಿತ್ಯಕ್ತಳಾದ ಆ ಕೂಸು ಮುಂದೆ ಸೀತೆಯಾದ್ಲು ಅನ್ನೋದು ಮತ್ತೊಂದು ಉಲ್ಲೇಖ. ಇನ್ನು ಕೆಲವರು ರಾವಣನಿಗೆ ಸೀತೆ ತನ್ನ ಮಗಳು ಅನ್ನೋದು ಗೊತ್ತಿತ್ತು, ಅವಳು ಕಷ್ಟಪಡೋದು ಬೇಡ ಅನ್ನೋ ಕಾರಣಕ್ಕೆ ಅವನವಳನ್ನು ಲಂಕೆಗೆ ಕರೆದೊಯ್ದು ಅಶೋಕವನ ಅಂದರೆ ಶೋಕವೇ ಇಲ್ಲದ ವನದಲ್ಲಿತ್ತ ಅಂತ ಕೂಡ ಬರೀತಾರೆ. ಅದು ರಾವಣನ ಮೇಲೆ ಅವರಿಗಿರೋ ಅಭಿಮಾನ. ಅದೊಂದು ಕಡೆ ಇರಲಿ, ನಾವು ಮಹರ್ಷಿ ವಾಲ್ಮೀಕಿಗಳ ರಾಮಾಯಣವನ್ನೇ ಮೂಲ ರಾಮಾಯಣ ಅಂತ ನಂಬೋದರಿಂದ ಅಲ್ಲಿ ಮಹರ್ಷಿ ವಾಲ್ಮೀಕಿಗಳು ರಾವಣ ತನ್ನನ್ನು ವರಿಸುವಂತೆ ಸೀತೆಗೆ ಬಲವಂತ ಮಾಡ್ತಿದ್ದ ಅಂತ ಬರೆದಿರೋದ್ರಿಂದ, ಸೀತೆಯ ಸೌಂದರ್ಯಕ್ಕೆ ರಾವಣ ಮನಸೋತಿದ್ದ ಅಂತ ಹೇಳೋದ್ರಿಂದ, ತನ್ನನ್ನು ಸೇರಲು ಸೀತೆಗೆ ಗಡುವು ಕೊಟ್ಟಿದ್ದ ಅದೇ ಕಾರಣಕ್ಕಾಗಿ ಅವಳನ್ನು ಕೊಲ್ಲೋದಕ್ಕೆ ಕೂಡ ಪ್ರಯತ್ನ ಪಟ್ಟ ಅಂತ ಬರೆಯೋದ್ರಿಂದ, ಸೀತೆ ರಾವಣನ ಮಗಳಾಗಿದ್ಲು ಮತ್ತು ಅದು ಗೊತ್ತಿದ್ದೇ, ಸೀತೆ ಕಷ್ಟಪಡೋದು ಬೇಡ ಅಂತ ಅವಳನ್ನು ಲಂಕೆಗೆ ರಾವಣ ಮಗಳನ್ನು ತವರಿಗೆ ಕರ್ಕೊಂಡು ಬರೋ ಥರ ಕರ್ಕೊಂಡು ಬಂದಿದ್ದ ಅನ್ನೋದನ್ನು ನಂಬೋದಕ್ಕೆ ಕಷ್ಟ ಆಗುತ್ತೆ. ವಾಲ್ಮೀಕಿ ರಾಮಾಯಣವೇ ಮೂಲ ರಾಮಾಯಣ ಆಗಿರೋದ್ರಿಂದ ಅಲ್ಲಿ ಸೀತೆ ರಾವಣನ ಮಗಳು ಅಂತ ಎಲ್ಲೂ ವಾಲ್ಮೀಕಿಗಳು ಬರೆಯದೇ ಇರೋದ್ರಿಂದ ಸೀತೆ ರಾವಣನ ಮಗಳು ಅನ್ನೋ ಇನ್ನಿತರರ ಅಭಿಪ್ರಾಯಗಳನ್ನು ಕವಿಕಲ್ಪನೆಗಳಾಗಿ ಅಷ್ಟೇ ನಾವು ನೋಡಬೇಕು. ಅದೆಲ್ಲ ಸರಿ, ಆದರೆ ಸೀತೆಯ ಜನ್ಮದ ಬಗ್ಗೆ ವಾಲ್ಮೀಕಿಗಳು ಸ್ಪಷ್ಟವಾಗಿ ಹೇಳಿಲ್ಲ ಯಾಕೆ? ಇಲ್ಲಿ ರಾಮ ಮತ್ತು ಸೀತೆಯರನ್ನು ಹಾಗೆ ರಾಮನ ಕಾರ್ಯಕ್ಕಾಗಿ ವಿಧಿಯಿಂದ ನಿಯೋಜಿತಗೊಂಡ ಇನ್ನಿತರರನ್ನು ಕೂಡ ದೈವಾಂಶ ಸಂಭೂತರಂತೆ ತೋರಿಸುವ ರಾಮಾಯಣ
ಅವರನ್ನು ಮನುಷ್ಯರಿಗಿಂತ ಸ್ವಲ್ಪ ಮೇಲಿಡೋ ಪ್ರಯತ್ನವನ್ನು ಮಾಡಿದ ಹಾಗೆ ಕಾಣುತ್ತೆ. ಹೀಗಾಗಿಯೇ ರಾಮನ ಜನನಕ್ಕೆ ಪುತ್ರ ಕಾಮೇಷ್ಠಿಯಾಗ ಕಾರಣವಾಯಿತು. ಯಾಗದ ನಂತರ ಅಗ್ನಿದೇವ ಪೇಯಪಾತ್ರೆಯನ್ನು ಕೊಟ್ಟ. ಅದನ್ನು ಸ್ವೀಕರಿಸಿದ ದಶರಥನ ಪತ್ನಿಯರಿಗೆ ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಜನಿಸಿದರು ಅಂತ ಹೇಳಲಾಗಿದೆ. ಇಲ್ಲಿ ಯಾಗ ನಂತರ ದಶರಥನ ಪತ್ನಿಯರಿಗೆ ಮಹರ್ಷಿ ಋಷ್ಯಶೃಂಗರು ಔಷಧವನ್ನು ಕೊಟ್ಟು ಅದರಿಂದ ಆ ರಾಣಿಯರ ಒಡಲು ಚಿಗುರಿತ್ತು ಅನ್ನೋದನ್ನು ವಾಲ್ಮೀಕಿಗಳು ಸ್ವಲ್ಪ ಕಾವ್ಯಾತ್ಮಕವಾಗಿ ಮತ್ತು ದೈವತ್ವ ಸಿಗುವ ಹಾಗೆ ಯಾಗಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ವರ್ಣಿಸ್ತಾರೆ. ಹಾಗೆಯೇ ರಾಮ ಅಗ್ನಿಯಿಂದ ಹುಟ್ಟಿ ಬಂದ ಅನ್ನೋ ಹಾಗೆ ಹೇಳಿ ಇಲ್ಲಿ ಸೀತೆಯನ್ನು ಭೂಮಿಯ ಮಗಳು ಅಂತ ಹೇಳೋ ಮೂಲಕ ಆ ಜನ್ಮಗಳಿಗೊಂದು ಶ್ರೇಷ್ಠತೆಯನ್ನು ಕೊಡೋ ಪ್ರಯತ್ನ ವಾಲ್ಮೀಕಿಗಳದ್ದು. ಇಲ್ಲಿ ಪ್ರತಿಯೊಬ್ಬರೂ ಪ್ರತಿಯೊಂದು ಜೀವಿಯೂ ಕೂಡ ಪಂಚಭೂತಗಳಿಂದ ಹುಟ್ಟಿ ಕಡೆಗೆ ಪಂಚಭೂತಗಳಲ್ಲೇ ಲೀನ ಆಗಬೇಕು. ಹಾಗೆ ರಾಮ ಮತ್ತು ಸೀತೆಯರನ್ನು ಅಗ್ನಿ ಹಾಗೂ ಭೂಮಿಗಳಿಂದ ಜನಿಸಿದರು ಅಂತ ಹೇಳುವ ಮೂಲಕ ಸೃಷ್ಟಿಯ ಮೂಲ ಪಂಚಭೂತಗಳೇ ಅನ್ನೋದನ್ನು ಹೇಳ್ತಾ ಇದ್ದಾರೆ ಮಹರ್ಷಿ ವಾಲ್ಮೀಕಿಗಳು. ಹಾಗೆ ಸೀತೆಯ ಸಹನೆ ಭೂಮಿಯ ಸಹನೆಯಷ್ಟೇ ದೊಡ್ಡದು. ಆಕೆ ಅನುಭವಿಸಿದ ಕಷ್ಟಗಳೇನು ಒಂದ ಎರಡ, ಸೀತೆ ಎಲ್ಲೂ ಯಾವತ್ತೂ ಕೂಡ ತನ್ನ ಸಹನೆಯನ್ನು ಕಳ್ಕೊಳ್ಳಿಲ್ಲ, ಸಿಡಿದು ಬೀಳಲಿಲ್ಲ, ಎಲ್ಲವನ್ನು ಅತ್ಯಂತ ತಾಳ್ಮೆಯಿಂದ ಅವಳು ಸಹಿಸಿಕೊಂಡು ಬಂದಳು. ಸೀತೆ ಮನಸ್ಸು ಮಾಡಿದರೆ ತನ್ನ ಪಾತಿವ್ರತ್ಯದ ಶಕ್ತಿಯಿಂದ ರಾವಣನನ್ನು ಶಪಿಸಿ ಬಿಡಬಹುದಿತ್ತು, ಆದರೆ ಅವಳು ಆ ಶಾಪವನ್ನು ಕೂಡ ಹಾಕಲಿಲ್ಲ. ತನ್ನ ಕಣ್ಣೀರನ್ನು ತಾನೇ ನುಂಗಿಕೊಂಡು ಅಶೋಕವನದಲ್ಲಿ ರಾಮನಿಗಾಗಿ ಕಾಯ್ತಾ ಕೂತಿದ್ಲು. ಅದು ಅವಳ ಸಹನೆಯ ಉತ್ತುಂಗವನ್ನು ನಮಗೆ ಹೇಳುತ್ತೆ. ಹೀಗಾಗಿ ಭೂಮಿಯಷ್ಟೇ ಸಹನೆಯನ್ನು ಇಟ್ಕೊಂಡಿದ್ದಂಥ ಸೀತೆಯನ್ನು ಭೂಮಿಯ ಮಗಳು ಅಂತ ವಾಲ್ಮೀಕಿಗಳು ಸಾಂಕೇತಿಕವಾಗಿ ಹೇಳೋ ಪ್ರಯತ್ನವನ್ನು ಕೂಡ ಇಲ್ಲಿ ಮಾಡಿರಬಹುದು. ಇನ್ನು ಸೀತೆಯ ಆದರ್ಶಗಳು ನಮಗೆ ಮುಖ್ಯ ಆಗಬೇಕೇ ಹೊರತು ಸೀತೆಯ ಹುಟ್ಟಲ್ಲ. ಹುಟ್ಟಿನಿಂದ ಯಾರೂ ಕೂಡ ಶ್ರೇಷ್ಠ ಅಥವಾ ಕನಿಷ್ಠ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಅವರವರ ವ್ಯಕ್ತಿತ್ವಗಳಿಂದ ಮನುಷ್ಯ ಔನ್ನತ್ಯವನ್ನು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ ಅನ್ನೋ ಅತಿದೊಡ್ಡ ಸಂದೇಶವನ್ನು ಕೊಡೋ ಸಲುವಾಗಿ ವಾಲ್ಮೀಕಿಗಳು ಇಲ್ಲಿ ಸೀತೆಯ ಜನನ ಹೇಗಾಯಿತು ಅನ್ನೋದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡದೇ ಇರಬಹುದು. ಸೀತೆ ಯಾರ ಮಗಳು ಅನ್ನೋದಕ್ಕಿಂತ ಸೀತೆ ಎಂಥ ಆದರ್ಶಪ್ರಾಯ ಸ್ತ್ರೀಮೂರ್ತಿ, ಆಕೆ ಎಂಥ ಸಹನಾಮಯಿ ಅನ್ನೋದಷ್ಟೇ ನಮಗೆ ಮುಖ್ಯ ಆಗಬೇಕು. ಇದು ಗೆಳೆಯರೇ ಸೀತಾಮಾತೆಯ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಷ್ಟು ವಿಶೇಷಗಳ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ.